ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗು ಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಯುಜಿಸಿ ಅವರ ಮಾರ್ಗದರ್ಶನ ಇತ್ತು, ಯಾರು ಸ್ವಇಚ್ಛೆಯಿಂದ ವಿದ್ಯಾರ್ಥಿಗಳು ಕಾಲೇಜಿಗೆ ಬರಬೇಕು ಅಂತಿದ್ದಾರೆ ಅವರಿಗೆ ಕಾಲೇಜಿಗೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಅವರು ಕಾಲೇಜಿಗೆ ಬರೋ ಮುಂಚೆ ಕೋವಿಡ್ ಫ್ರೀ, ಕೋವಿಡ್ ನೆಗೆಟಿವ್ ಟೆಸ್ಟನ್ನು, ಕೋವಿಡ್ ನೆಗೆಟಿವ್ ಇದ್ದಾರೆ ಅಂತ ಅವ್ರು ಸರ್ಟಿಫೈ ಮಾಡಿ ಟೆಸ್ಟ್ ಮಾಡಿಸ್ಕೊಂಡು ಬಂದವ್ರಿಗೆ ಮಾತ್ರ ಅವಕಾಶ, ಮತ್ತು ಅವರ ಪೋಷಕರ ಒಂದು ಪತ್ರ, ಇವೆರಡು ತಗೊಂಡು ಬಂದವರಿಗೆ. ಯೂನಿವರ್ಸಿಟಿ ಸ್ಯಾಲ್ರಿ 7 ತಿಂಗಳಿಂದ ಸ್ಯಾಲ್ರಿ ಆಗಿಲ್ಲ. ಈಗ ಈಗ ಇಡೀ ರಾಜ್ಯ ತಮಗೆಲ್ಲ ಗೊತ್ತಿದ್ದಾಗಿ ಇಡೀ ರಾಜ್ಯ ಉದ್ದಾಗಲದಲ್ಲಿ ಎಲ್ಲ ಕಡೆನೂ ನಾವು ಹುಡುಕಿ ಹುಡುಕಿ ಎಲ್ಲರಿಗೂ ಟೆಸ್ಟ್ ಮಾಡಕ್ಕೆ ರೆಡಿ ಇದ್ದೀವಿ. ಟೆಸ್ಟ್ ಮಾಡಿಸ್ಕೊಳ್ಳಲ್ಲ ಅಂತವ್ರಿಗೂ ಟೆಸ್ಟ್ ಮಾಡ್ಕೊಡಕ್ಕೆ ರೆಡಿ ಇದ್ದೀವಿ. 75,000 ಜನಕ್ಕೆ ಈಗ ಟೆಸ್ಟನ್ನು ಮಾಡಿರೋವಂಥದ್ದಿದೆ. ಪ್ರತಿದಿನ ಟೆಸ್ಟ್ ಮಾಡ್ತೀವಿ. ಇವತ್ತೆಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾರೇ ಬಂದ್ರೂ ಟೆಸ್ಟ್ ಮಾಡಿಸ್ಕೋಬೇಕಿದ್ರೆ ಒಂದು ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಎಲ್ಲರಿಗೂ ಅವಕಾಶ ಇದೆ. ಆ ಟೆಸ್ಟ್ ಒಂದು ಮಾಡ್ತಾ ಇದ್ದೀವಿ, ಫ್ರೀ ಆಫ್ ಕಾಸ್ಟ್ ಮಾಡ್ತಾ ಇದ್ದೀವಿ, ಮತ್ತು ಹಾಸ್ಪಿಟಲ್ ಸರ್ವಿಸಸ್ಸು ಫ್ರೀ ಆಫ್ ಕಾಸ್ಟ್ ಇದೆ. ಹಾಗಾಗಿ ಎಲ್ಲೂ ಹುಡುಕಬೇಕಾಗಿಲ್ಲ, ಏನು ಮಾಡಬೇಕಾಗಿಲ್ಲ. ಉನ್ನತ ಶಿಕ್ಷಣ ಇಲಾಖೆ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ಉಪಕುಲಪತಿಗಳ ನೇಮಕಾತಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಅದರಿಂದ ನೊಂದವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದು ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು ಅನ್ನೋದು ಒತ್ತಾಯ ಅವರು. ಈಗ ಪ್ರೊಫೆಸರ್ ಅಶೋಕ್ ಕುಮಾರ್ ಅವರ ಸಾವಿನ ಪತ್ರ ನಿಮಗೆ ಗೊತ್ತಿದೆ. ಈಗಾಗಲೇ ಅವ್ರ ಕುಟುಂಬದವರಿದ್ದಾರೆ, ಪೊಲೀಸ್ ಇದೆ, ಕಾನೂನು ಇದೆ, ಎಲ್ಲರೂ ಅದನ್ನು ವಶಪಡಿಸ್ಕೊಂಡಿದ್ದಾರೆ. ಏನು ಬರೆದಿದ್ದಾರೆ, ಏನು ಬರೆದಿದ್ದಾರೆ, ಏನಾದ್ರು ಸಪ್ರೇಟಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೇನ ಪತ್ರ ಏನ ಬರೆದಿದ್ದಾರೆ ನೋಡಬೇಕಾಗಿದೆ. ಆ ರೀತಿ ಪತ್ರವನ್ನು ಬರೆಸ್ಕೊಂಡು ಅವರೇ ಸುಮ್ಮನೆ ಇಷ್ಟ ಬಂದಂಗೆ ಮನ ಬಂದಂಗೆ ಹೇಳಿಕೆಯನ್ನು ಕೊಡ್ತಿರೋದು ಅಷ್ಟು ಸೂಕ್ತ ಅಲ್ಲ. ಅವರು ನಡೆದಂಥ ದಾರಿಯಲ್ಲಿ ನಾವು ನಡೀತಾ ಇಲ್ಲ ಅನ್ನೋದಕ್ಕೆ ಬೇಜಾರಾಗ್ತಿದೆ. ಇವತ್ತು ನಾವು ಸತ್ಯ ಮತ್ತು ಏನೊಂದು ಉತ್ತಮವಾದಂಥ ವ್ಯಕ್ತಿಗಳು, ಯೋಗ್ಯವಾದಂಥ ವ್ಯಕ್ತಿಗಳು, ಅರ್ಹತೆ ಇರುವಂಥ ವ್ಯಕ್ತಿಗಳನ್ನು ಆಯ್ಕೆಯನ್ನು ಮಾಡಿ ನಾವೆಲ್ಲ ಸಮಿತಿಯನ್ನು ಮಾಡಿ ಇವತ್ತು ಪಾರದರ್ಶಕವಾಗಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಪಾರದರ್ಶಕತೆ, ಭ್ರಷ್ಟಾಚಾರ ರಹಿತವಾಗಿ ನಾವು ನಡೆಸ್ತಿರುವಂಥ ಕೆಲಸ ಇವ್ರು ಯಾವತ್ತೂ ಇವ್ರ ಕನ್ಸು ಮನಸ್ಸಿನಲ್ಲೂ ಅವರ ಒಂದು ಇಲಾಖೆನಲ್ಲಿ ಮಾಡಿದರೆ ನಾನು ಹೇಳಿದ ಕೇಳ್ತೀನಿ. ಇವತ್ತು ನಮ್ಮ ಇಲಾಖೆಯಲ್ಲಿ 0 ಫೈಲ್, ಒಂದು ದಿನ ಒಂದು ಯಾವ ವಿಚಾರಕ್ಕೂ ತಡೆಯಿಲ್ಲ, ಎಲ್ಲ ಕೆಲಸನೂ ಆಗುತ್ತೆ. ಇಲ್ಲಿ ಟ್ರಾನ್ಸ್ಫರ್ ಇರಲಿ, ಇನ್ನೊಂದು ಪ್ರಮೋಷನ್ನು, ಸರ್ವಿಸ್ ಮ್ಯಾಟರು, ಕಾಲೇಜು ನೇಮಕಾತಿಗಳು ಎಲ್ಲವೂ ಭಾಳ ಉತ್ತಮವಾಗಿ ಆಗ್ತಿದೆ, ಭ್ರಷ್ಟಾಚಾರ ರಹಿತವಾಗಿ ಆಗ್ತಿದೆ. ಅವರು ಬೆಳ್ಳು ತೋರಿಸ್ಲಿಕ್ಕಲ್ಲ, ಅವ್ರ ಬೆಳ್ಳು ತೋರಿಸ್ಲಿಕ್ಕೆ ಅವಕಾಶ ಇಲ್ಲದಂಗೆ ಅವ್ರು ನೇರವಾಗಿ ಯಾರ್ದಾರು ಹೆಸರು ಹೇಳಿದಾರ? ಇಲ್ಲ. ಇಲಾಖೆ ನನ್ನ ಹೆಸರು ಹೇಳುವಂಥದ್ದು ಎಲ್ಲಿಗೆ ಎಲ್ಲಿ ತೋರಿಸ್ಕೋತಾರೆ ಅಂತ ನೋಡ್ಕೋಬೇಕಾಗಿದೆ. ಮುಖ್ಯವಾಗಿ ಇಲ್ಲಿ ಯಾವುದನ್ನು ಅಶೋಕ್ ಕುಮಾರ್ ಅವ್ರು ಬರೆದಿರುವಂಥ ಪತ್ರದಲ್ಲೂ ಇದ್ಯಾವುದೇ ಆಪಾದನೆಗೆ ಅವಕಾಶ ಇಲ್ಲ, ಅವರ ಪತ್ರದಲ್ಲೂ ಎಲ್ಲೂ ಇಲ್ಲ. ಹಾಗಾಗಿ ಇವರು ಸುಮ್ಮನೆ ಇಷ್ಟ ಬಂದಂಗೆ ಹೇಳಿಕೆಯನ್ನು ಕೊಟ್ಟು ಈ ಅವಕಾಶವನ್ನು ದುರ್ಬಳಕೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇಲ್ಲಿ ಯಾವ ಆಪಾದನೆ ಮಾಡಲಿಕ್ಕೂ, ನಮ್ಮ ಉನ್ನತ ಶಿಕ್ಷಣದಲ್ಲಿ ಒಂದೇ ಒಂದು ತಪ್ಪು ಮಾಡಲಿಕ್ಕೂ ನಾವು ಅವಕಾಶ ಕೊಟ್ಟಿಲ್ಲ, ನಾವು ಮಾಡೋದು ಇಲ್ಲ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.